ಉಪ್ಪೂರು ರಾಮ ಕ್ಷತ್ರಿಯ ಸಭಾಭವನದ ವಠಾರದಲ್ಲಿ ಇರುವಂತಹ ಶ್ರೀ ರಾಮಾಂಜನೇಯ ದೇವರ ಸನ್ನಿಧಿಯಲ್ಲಿ ಕುಮಾರಿ ಅನುಷಾಕೆ ಅವರ ಸೇವಾರ್ಥವಾಗಿ ಅವಲಕ್ಕಿ ಅಲಂಕೃತ ರಂಗ ಪೂಜಾ ಸೇವೆ ಶನಿವಾರ ನಡೆಯಿತು। ಉಪ್ಪೂರು ರಾಮ ಕ್ಷತ್ರಿಯ ಸಭಾಭವನದ ವಠಾರದಲ್ಲಿರುವ ಶ್ರೀ ರಾಮಾಂಜನೇಯ ದೇವರ ಸನ್ನಿಧಾನದಲ್ಲಿ ಕುಮಾರಿ ಅನುಷಾಕೆ ಅವರ ಸೇವಾರ್ಥವಾಗಿ ಅವಲಕ್ಕಿ ಅಲಂಕೃತ ರಂಗ ಪೂಜಾ ಸೇವೆ ನಡೆಯಿತು। ಸ್ಥಳೀಯ ತಂಡದವರಿಂದ ಭಜನಾ ಕಾರ್ಯಕ್ರಮ ಸಂಪನ್ನಗೊಂಡಿತು। ವರ್ಷಂಪ್ರತಿ ಕೆ ಬಾಲಗಂಗಾಧರ ರಾವ್ ಅವರ ಮಗಳಾದ ಕುಮಾರಿ ಅನುಷಕ್ಕೆ ಅವರ ಸೇವಾರ್ಥವಾಗಿ ಇಲ್ಲಿ ರಂಗಪೂಜೆ ನಡೆಯತಾ ಇದೆ। ರಂಗಪೂಜೆಯ ಧಾರ್ಮಿಕ ವಿಧಿವಿಧಾನದ ಬಳಿಕ ಸಾರ್ವಜನಿಕವಾಗಿ ಪ್ರಸಾದ ವಿತರಣೆ ನಡೆಯಿತು। अनेक ಹುದ್ದೆಗಳಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ ಪ್ರಸ್ತುತ ಸಂಘದ ಈ ಒಂದು ರಾಮಾಂಜನೇಯ ಸಭಾಭವನದ ಬಿಲ್ಡಿಂಗ್ ಕಮಿಟಿಯ ಕಾರ್ಯದರ್ಶಿಯಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ। ಅವರು ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಸರ್ವಿಸ್ ಮಾಡಿ ಈಗ ರಿಟೈರ್ಡ್ ಆಗಿದೆ। ಅವರ ಫ್ಯಾಮಿಲಿ ಕೂಡ ಚಿಕ್ಕ ಮತ್ತು ಚೊಕ್ಕ ಸಂಸಾರ। ಹೆಂಡತಿ ಕೂಡ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಆಗಿ ಎಚ್ಎಂ ಆಗಿ ಈಗ ಅವರು ನಿವೃತ್ತರಾಗಿದ್ದಾರೆ। ಮತ್ತೆ ಚಿಕ್ಕ ಸಂಸಾರದ ಒಂದೇ ಮಗನೂ ಹೌದು ಮಗಳೂ ಒಂದೇ ಮುದ್ದಿನ ಮಗಳು। ಅವರು ಏನೋ ಒಂದು ಮನಸಿನಲ್ಲಿ ಎಣಿಸಿಕೊಂಡು ಏನೋ ಮನಸಿನಿಗೆ ಪ್ರತಿಯೊಬ್ಬನಿಗೆ ಒಂದು ಏನಾದರೂ ಒಂದು ಎಣಿಕೆ ಇರ್ತದೆ। ಅದರಲ್ಲಿ ತಾಯಿಗೆ ಅದಕ್ಕಿಂತ ಎಲ್ಲರಿಗಿಂತ ಹೆಚ್ಚಿಗೆ ತಂದೆ ತಾಯಿಗೆ ತನ್ನ ಮಕ್ಕಳನ್ನು ಯಾವ ರೀತಿ ಒಂದು ವಿದ್ಯಾಭ್ಯಾಸ ಕೊಟ್ಟು ತನ್ನ ಮಗುವಿಗೆ ಅವರು ಉಡುಪಿಯ ಪ್ರತಿಷ್ಠಿತ ಒಂದು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಕೊಟ್ಟು ಆ ಮಗುವಿಗೆ ಅದೇ ಶಾಲೆಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಾ ಇದ್ದಾರೆ। ಮುಂದಿನ ದಿನಗಳಲ್ಲಿ ಒಂದು ಮದುವೆ ಮಾಡಿ ಒಂದು ಅಜ್ಜನಾಗುವ ಅಥವಾ ಅಜ್ಜಿಯಾಗುವ ಒಂದು ಆಸೆ ಇದ್ದದ್ದೇ ಪ್ರತಿಯೊಬ್ಬರಿಗೂ। ಅವರ ಎಣಿಕೆ ಏನಿರಬೇಕು ಅದು ದೊಡ್ಡ ಎಣಿಕೆ ಇರಬಹುದು ಅಂತ ನನ್ನ ಮನಸು। ಆ ಎಣಿಕೆ ಏನಿದ್ರು ಅದೆಲ್ಲರೂ ಆ ದೇವರು ಹನುಮಂತ ದೇವರು ಅವರಿಗೆ ಅನುಗ್ರಹಿಸಲಿ ಮತ್ತೆ ಮಗಳಿಗೆ ಒಳ್ಳೆ ಒಂದು ಪ್ರಪೋಸಲ್ ಸಿಕ್ಕಿ ಬರುವ ವರ್ಷ ಇದೇ ದಿವಸ ಅವರು ಗಂಡ ಹೆಂಡತಿ ಗಂಗಾಧರ ಮತ್ತು ಅವರ ದಂಪತಿಗಳು ಅಜ್ಜ ಅಜ್ಜಿಯಾಗಿ ಇಲ್ಲಿ ಬರುವಂತಾಗಲಿ ಅಂತ ನಾನು ಪರಮಾತ್ಮನಲ್ಲಿ।